ಬಡವ ಬಡವರಾಗಿ ಸಾಯ್ತಾನೆ ಇರ್ತಾರೆ. ಇನ್ನು ಎಷ್ಟೇ ವರ್ಷಗಳಾದ್ರೂ ಎಲೆಕ್ಷನ್ ಸುಧಾರಿಸೋದಿಲ್ಲ, ಅದಾಗೋದಿಲ್ಲ. ಜನಗಳ ಪಕ್ಷ ಯಾವತ್ತೂ ಬರಲ್ಲ, ಯಾವ ಕಾರಣಕ್ಕೂ ಬರಲ್ಲ. ಹೇಳೋಕ್ಕೆಲ್ಲ ಸುಲಭ ಎಲೆಕ್ಷನ್ ಟೈಮಲ್ಲಿ. ನಾವು ಬಂದ್ರೆ ಚೆನ್ನಾಗಿ ಮಾಡ್ತೀವಿ ಅಂತಾರೆ, ಏನ್ ಸುಧಾರಿಸು? ಎಲ್ಲ ಬಂದು 100 ರೂಪಾಯಿಗೆ ನಿಂತ್ಕೊಂಡದೆ. ಯಾವ ಪಕ್ಷ ಬಂದ್ರೆ ಕಳ್ಳರ ಪಕ್ಷನ ಇವೆಲ್ಲ. 7.5 ಲಕ್ಷ ಜನಕ್ಕೆ ಬರ್ತದೆ ಅಂದರೆ 1.5 ಲಕ್ಷ ಜನಕ್ಕೂ ಬರಲ್ಲ. ಹೇಳುವಾಗ ಮಾತ್ರ ಪೇಪರಲ್ಲಿ ಬರ್ತದೆ ಸರ್. 3ನೇ ಅಲೆ 4ನೇ ಅಲೆ ಇವರೇ ಎಲ್ಲ ಉಪ್ಸಿ ಬರ್ತಾರೆ ಸರ್. ಯಾರಿಗೆ ಬರ್ತದೆ ಸರ್? 3ನೇ ಅಲೆ 4ನೇ ಅಲೆ ದುಡ್ಡಿರೋರಿಗೆ ಬರ್ತದೆ. ಇವ್ರು ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ನಿಂತವ್ರೆ ಸರ್. 70 ವರ್ಷ 80 ವರ್ಷ ಆದವ್ರು ರಿಕವರಿ ಆಗಿ ಬರ್ತಾವ್ರೆ. ಇವರವೇ ಗೋಲ್ ಮಾಲ್ಗಳು. ಈ ಡಾಕ್ಟರ್ ಅದು ಆಸ್ಪತ್ರೆ ಎಲ್ಲ ಪ್ರತಿಯೊಂದು ಗೋಲ್ ಮಾಲು. 3ನೇ ಅಲೆ 10ನೇ ಅಲೆ ಬಂದ್ರೆ ಜನ ಬದುಕೇ ಬದುಕ್ತಾರೆ, ಸತ್ತೋಗೋದಿಲ್ಲ ಯಾರುವೆ. ಇವರು ಬೈದಿನ ಸಾಯ್ತಾವ್ರೆ. ಬಡವನ್ ಕೋಪ ದವಡಗ್ ಮೂಲ ಅಂತ ಅವ್ರು ದುಡ್ಡು ಮಾಡೋಕೆ ನಿಂತವ್ರೆ. ಬಡವ್ರಿಗೆ ಮಾತ್ರ ಒಬ್ಬರಿಗೆ 5 ಕೆಜಿ ಅಕ್ಕಿ ಅಂತ ಅಂತಾರೆ. ಅವರು ಒಂದು ತಿಂಗಳಿಗೆ ಬರೀ 5 ಕೆಜಿ ಅಕ್ಕಿ ತಿಂತಾರೆ, ಜಾಸ್ತಿ ತಿಂತಾರೆ ಕೇಳಿ. ಆಮೇಲೆ ಬಡವ್ರ ಬಗ್ಗೆ ಅವರು ಮಾತಾಡಲಿ, ಬಡವ್ರ ಬಗ್ಗೆ ಸಾಧಿಸೋಕೆ ನಿಂತವ್ರೆ. ಜನಪರ ಸರ್ಕಾರ ಯಾವ ಕಾರಣಕ್ಕೂ ಬರಲ್ಲ ಸರ್. ಕಳ್ಳರಿಗಿಂತ ಕಳ್ಳರಷ್ಟೇ, ಇನ್ನೇನಿಲ್ಲ. ಬಡವ್ರಿಗೊಳಗೆ ಮಾತ್ರ ಮಾಡ್ತಾನೆ ಅವ್ರೆ. 5 ದಿನ ಬತ್ತದೆ ಅವ್ರ ಕಡೆಯವ್ರಿಗೆ, ನಮ್ಮ ಕಡೆಯವ್ರಿಗಲ್ಲ. ಯಾರಿಗೆ ಬತ್ತು 5 ದಿನ ಅಂದರೆ ಅಂಬಾನಿ ಅದಾನಿ ಅಂಥವ್ರಿಗೆ ಬತ್ತು. ಬಡವ್ರು ಬಡವರೇ ಆಯ್ತವ್ರೆ. ಎಲ್ಲ ರೇಟು ಜಾಸ್ತಿ ಮಾಡಿದ್ರು. 100 ರೂಪಾಯಿ ದಾಟ್ತದೆ ಡೀಸೆಲು, ಪೆಟ್ರೋಲ್ ದಾಟಾಗಿ ಹೋಯ್ತಾಗಲ್ಲ ಆಲ್ರೆಡಿ. ಇನ್ನೇನು ಹಸು ಪಸಲ್ ಐತೆ, ಗಗನಕ್ಕೆ ಹೋಯ್ತಾವ ರೇಟ್ಗಳೆಲ್ಲ. ಇವರೆಲ್ಲ ಕಮ್ಮಿ ಮಾಡ್ತಾರೆ ಅಷ್ಟೇ. 2 ಕೆಜಿ ಅಕ್ಕಿ ಕೊಡ್ತಾರೆ, ಅದಾದ್ಮೇಲೆ ತಿರ್ಗಾ ಗೌರವ ಸೆಂಟ್ರ್ ಗೌರ್ಮೆಂಟ್ 5 ಕೆಜಿ ಕೊಡ್ತಾರೆ ಅಕ್ಕಿ ತಗೊಂಡು ಬಾಯಿಗೆ ಹಾಕೊಳ್ಳಿ. ಎಣ್ಣೆ ನೋಡಿ 180 ಆಗೈತೆ. ಪ್ರತಿಯೊಂದು ರೇಟ್ ಜಾಸ್ತಿ ಮಾಡ್ತಾರೆ. ಬಡವ ಬಡವರಾಗಿ ಸಾಯ್ತಾನೆ ಇರ್ತಾರೆ. ಎಲ್ಲ ಟ್ರಾನ್ಸ್ಪೋರ್ಟ್ ಎಲ್ಲ ಜಾಸ್ತಿ ಆಯ್ತದೆ ಅಷ್ಟೇ ಸರ್. ಸರ್, ಜನಗಳ ಸರ್ಕಾರ ಬರಬೇಕು. ಉಪೇಂದ್ರ ಅಂತಾರ ಅದು ಬರಲ್ತು, ಯಾವ ಕಾರಣಕ್ಕೂ ಆಗಲ್ತು. ಪ್ರಜಾಕೀಯ ಥರ ಬರಬೇಕು, ಜನಗಳಿಗೋಸ್ಕರ ಆಗೋದು. ಯಾವತ್ತು ದುಡ್ಡಿರೋರಿಗೋಸ್ಕರನೇ ಬರೋದು ಗೌರ್ಮೆಂಟ್ಗಳು. ಬಡವ್ರ ಗೌರ್ಮೆಂಟ್ ಯಾವತ್ತೂ ಬರಲ್ಲ. ಇನ್ನು ಎಷ್ಟೇ ವರ್ಷಗಳಾದ್ರೂ ಎಲೆಕ್ಷನ್ ಸುಧಾರಿಸೋದಿಲ್ಲ, ಅದಾಗೋದಿಲ್ಲ ಸರ್. ಅದು ಎಲ್ಲ ಯಾವ ಗೌರ್ಮೆಂಟ್ ಬಂದರೂ ಅಷ್ಟೇ ಸರ್. ಎಲ್ಲ ನೀನು ಕಮ್ಮಿ ಕಳ್ಳ, ಆಮೇಲೆ ಅವ್ರು ಬಂದು ಅವ್ರು ದೊಡ್ಡ ಕಳ್ಳರು. ಕಳ್ಳರಿಗಿಂತ ಕಳ್ಳರಷ್ಟೇ, ಇನ್ನೇನಿಲ್ಲ. ಅದರಲ್ಲಿ ಏನಂದ್ರೆ ಕಮ್ಮಿ ಕಳ್ಳರು ಯಾರಿರ್ತಾರೆ ಅವ್ರನ್ನ ಆಯ್ಕೆ ಮಾಡಬೇಕಷ್ಟೇ. ನಾವು ಎಲ್ಲರೂ ಕಳ್ಳರೆ, 3 ಜನನೂ ಕಳ್ಳರೆ. ಒಬ್ಬ ಚಿನ್ನ ಕತ್ತಿದ್ರೆ, ವಜ್ರ ಕತ್ತಿದ್ರೆ, ಬಂಗಾರ ಕತ್ತಿದ್ರೆ, ಎಲ್ಲರೂ 3 ಜನ ಕಳ್ಳರೆ ಬರೋರು. 3 ಪಕ್ಷ ಕಳ್ಳರ ಪಕ್ಷವೇ. ಜನಗಳ ಪಕ್ಷ ಯಾವತ್ತೂ ಬರಲ್ಲ, ಯಾವ ಕಾರಣಕ್ಕೂ ಬರಲ್ಲ. ಇವತ್ತು ಆಶ್ವಾಸನೆಯಾಗ ಮಾತ್ರ ಉಳ್ಕೊತದೆ ಅಷ್ಟೇ ಪೇಪರ್ ಮೇಲೆ. ಅದು ಬಿಟ್ಟರೆ ಯಾವುದೂ ಬರೋದಿಲ್ಲ. ಹೇಳೋಕ್ಕೆಲ್ಲ ಸುಲಭ ಎಲೆಕ್ಷನ್ ಟೈಮಲ್ಲಿ. ಯಾವ ಬಂದರೆ ಯಾವ ಪಕ್ಷ ಸರೋಗವೆ? ಎಲ್ಲ ಪಕ್ಷನೂ ಹಾಳಾಗೋಯ್ತಪ್ಪ. ಜನ ಹಾಳಾಯ್ತಾರೋ ಹೊರತು ಏನೋ ಸುಧಾರಣೆ ಏನೂ ಆಗಿದ್ದಿಲ್ಲ. ಪ್ರತಿ ವರ್ಷವೂ 5-5 ವರ್ಷಕ್ಕೊಂದ್ಸರಿ ಎಲೆಕ್ಷನ್ ಮಾಡ್ತಾನೆ ಇರ್ತಾರೆ. ಆಗ ಇವ್ರಿಗೆ ನಾವು ಬಂದರೆ ಚೆನ್ನಾಗಿ ಮಾಡ್ತೀವಿ ಅಂತಾರೆ, ಏನು ಸುಧಾರಿಸು? ಎಲ್ಲ ಬಂದು 100 ರೂಪಾಯಿಗೆ ನಿಂತ್ಕೊಂಡದೆ, ಇನ್ನೇನು ಆಯ್ತದೆ ಹೇಳಿ? ಎಲ್ಲ ಯಾವ ಗೌರ್ಮೆಂಟ್ ಬಂದರೂ ಅಷ್ಟೇ. ಜನಗಳ ಸರ್ಕಾರ ಇವ್ರು ಹೇಳ್ತಾರೆ ಅಷ್ಟೇ, ಜನಗಳಿಂದ ಜನಗಳಿಗೋಸ್ಕರ ಜನಗಳೋಗ ಅಂತ ಆಯ್ತು ಅಂತ ಹೇಳ್ತಾರೆ ಅಷ್ಟೇ, ಅದು ಯಾವತ್ತೂ ಆಗಲ್ಲ. ಅಲ್ಲ, ಯಾರು ಬಂದರೂ ಅಷ್ಟೇ ಸರ್. ಗೌರ್ಮೆಂಟ್ ಯಾರು ಬಂದರೂ ಅಷ್ಟೇ, ಯಾವ ಪಕ್ಷ ಬಂದರೂ ಕಳ್ಳರ ಪಕ್ಷನೇ ಇವೆಲ್ಲ. ಏನಾದ್ರು ಆರಾಮಾಗಿ ಜನಗಳ ಪಕ್ಷ ಅನ್ನೋಂಗೆ ಫಸ್ಟು ಯಾರು ಸರಿ ಇಲ್ಲ ಅಂತಾರೆ ಅವ್ರನ್ನ ವಾಕೌಟ್ ಮಾಡೋದು ಬರಬೇಕು ನಮಗೆ. ಅದು ಯಾವತ್ತೂ ಬರಲ್ಲ ಅದು. ಯಾಕೆಂದರೆ ಒಬ್ಬ ನಮಗೆ ಒಂದು ಸರಿ ಇಲ್ಲ ಅಂದರೆ ಅವನು ವಾಪಸ್ ಬರಬೇಕು ಉಪೇಂದ್ರ ಹೇಳುವಂಗೆ. ಅದು ಯಾವ ಕಾಲಕ್ಕೂ ಆಗಲ್ಲ ಸರ್. ಅದು ನಾವು ಇವನು ಸರಿ ಇಲ್ಲ ಅಂದರೆ ಆಯ್ಕೆ ಮಾಡಿ ಕಳಿಸ್ತೀವಿ, ಅವ್ನು ಕೆಲಸ ಮಾಡಿಲ್ಲ ಅಂದರೆ ಅವನ ತೆಗೆದಾಕೋ ರೂಲ್ಸ್ ಬರಬೇಕು. ಆವಾಗ ಮರ್ಯಾದೆ ಎಲ್ಲ ಕೆಲಸ ಮಾಡ್ತಾರೆ, ಇಲ್ಲ ಯಾರೂ ಕೆಲಸ ಮಾಡಲ್ಲ. ಎಲ್ಲ ಕಳ್ಳರೆ ಬರೋರೇ ದುಡ್ಡು ಇನ್ವೆಸ್ಟ್ ಮಾಡೋದು ವಸೂಲಿ ಮಾಡೋಕ್ಕೇನೆ. ಹಾಂ ಸರ್, ನಮಗೆ ಬಂದಿದೆ ಸರ್. ಹೋದ ಸತಿ ಹಾಕಿದಾಗಲೂ ಬತ್ತು, ಇವಾಗಲೂ ಬಂದಿದೆ ಸರ್. ಅದೇ ಹೇಳಿದ್ವಲ್ಲ, ಕೆಲವ್ರಿಗೆ ಮಾತ್ರ ಬತ್ತದೆ, ಕೆಲವ್ರಿಗೆ ಬರಲ್ಲ. ಅದರಲ್ಲಿ ಇವೇನೇನು ಇವರು ಲೆಕ್ಕ ಕೊಡೋವಾಗ ಮಾತ್ರ 7.5 ಲಕ್ಷ ಜನಕ್ಕೆ ಬತ್ತದೆ ಅಂದರೆ 1.5 ಲಕ್ಷ ಜನಕ್ಕೂ ಬರಲ್ಲ. ಹೇಳುವಾಗ ಮಾತ್ರ ಪೇಪರಲ್ಲಿ ಬತ್ತದ ಅಷ್ಟೇ ಸರ್. ಸರ್, ಬಾಡಿಗೆ ಏನು ನಡೆಯಲ್ಲ ಸರ್. ಜನಗಳೆಲ್ಲ ಅವರು ಬೈದಲ್ಲಿ ಜೀವನ ಮಾಡ್ತಾರೆ. ಜನಗಳ ಹತ್ರ ದುಡ್ಡುಗಳಿಲ್ಲ ಓಡಾಡೋಕ್ಕೆ, ಖರ್ಚು ಮಾಡೋಕ್ಕೆ ದುಡ್ಡುಗಳಿಲ್ಲ. ಯಾಕೆಂದರೆ ಇವರೆಲ್ಲ ವ್ಯಾಕೇಶನ್ ಏನು ಕೊಡಲ್ರು. ಸುಮ್ಮನೆ ಬಂದಾಗ ಎಲ್ಲ ತೊಗೊಂಡೋಗ್ತಾರೆ, ಕ್ವಾರಂಟೈನ್ ಮಾಡಿ 14 ದಿನ ಆಗ್ತಾರೆ. ದುಡ್ಡಿಲ್ದಿರೋರಿಗೆ ಅಷ್ಟೇ ಇದು ಕಾಯಿಲೆ. ದುಡ್ಡಿಲ್ದಿರೋರಿಗೆ ಏನು ಮಾಡ್ತಾರೆ, ಅವ್ರಿಗೂ ಜೀವನ ಕಷ್ಟ ಸರ್. 3ನೇ ಅಲೆ 4ನೇ ಅಲೆ ಇವರೇ ಎಲ್ಲ ಉಪ್ಸಿ ಬತ್ತದೆ ಸರ್. ಯಾರಿಗೆ ಬತ್ತದೆ ಸರ್? 3ನೇ ಅಲೆ 4ನೇ ಅಲೆ ದುಡ್ಡಿರೋರಿಗೆ ಬತ್ತದೆ. ಇವ್ರು ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ನಿಂತವ್ರೆ ಸರ್. 70 ವರ್ಷ 80 ವರ್ಷ ಆದವ್ರು ರಿಕವರಿ ಆಗಿ ಬತ್ತವ್ರೆ. ದುಡ್ಡಿದೆ ಅಂತ ಅಂದಡ್ಗೆನೆ ಆಯ್ತದೆ. ಹೆಂಗಿದ್ರು ಇವೆಲ್ಲ ಮೊದಲೇ ಎಲ್ಲ ಸ್ಕೀಮ್ಗಳು ಹಾಕೋಗವೆ ಸರ್. ಇವರವೇ ಗೋಲ್ ಮಾಲ್ಗಳು. ಈ ಡಾಕ್ಟ್ರ್ ಅದು ಆಸ್ಪತ್ರೆ ಎಲ್ಲ ಪ್ರತಿಯೊಂದು ಗೋಲ್ ಮಾಲು. ನನ್ನಂಥ ಆಟೋ ಬಡವ ಆಟೋ ಓಡಿಸೋನಿಗೆ ಬಂದರೆ ನಾವು 13 ದಿನ 12 ದಿನ ಕ್ವಾರಂಟೈನಲ್ಲಿ 5 ದಿನಕ್ಕೆ ಕಳಿಸ್ತಾರೆ. ಯಾಕೆ ಬಿಲ್ ಆಗೋದಾಗದ ಜಗಳ ಆಯ್ತವೆ ಇವೆಲ್ಲ ಸ್ಕೀಮ್ಗಳು ಸರ್. 3ನೇ ಅಲೆ 10ನೇ ಅಲೆ ಬಂದರೂ ಜನ ಬದುಕೇ ಬದುಕ್ತಾರೆ, ಸತ್ತೋಗೋದಿಲ್ಲ ಯಾರುವೆ. ಇವ್ರು ಮಾಡೋ ಇದರಿಂದ ಸಾಯ್ತವ್ರೆ ಅಷ್ಟೇ, ಇವರು ಬೈದಿನ ಸಾಯ್ತವ್ರೆ.
ಜೀವನ ಹೆಂಗೆ ಸರ್? ಹೇಳ್ತಾರ ಅಕ್ಕಿ ಕೊಡ್ತಾರೆ 2 ಕೆಜಿನ, ಸೆಂಟ್ರಲ್ ಗೌರ್ಮೆಂಟ್ 5 ಕೆಜಿ ಕೊಡ್ತಾರೆ, ಬಾಯಿಗೆ ಹಾಕೊಳ್ಳಿ, ಮಿಕ್ಕಿದ ಹೆಂಗಾರು ನೀರಿದ್ರೆ ನೀರು ಹೆಂಗಿದ್ರು ಬತಾ ಇರ್ತವೆ, ಬೋರ್ವೆಲ್ ಹೊತ್ಕೊಳ್ಳಿ ನೀರಲ್ಲಿ ಜೀವನ ಮಾಡಿ ಅಷ್ಟೇ. ಲಾಕ್ಡೌನ್ ಮಾಡಿದ್ರೆ ಇನ್ನೇ ಆಯ್ತದೆ ಜೀವನ ಅಷ್ಟೇ ಸರ್. ಲಾಕ್ಡೌನ್ ಆದರೆ ಮಾಡ್ತಾನೆ ಇರಬೇಕು, ಎಷ್ಟು ಸತಿ ಮಾಡಿದ್ರು ನಾವು ತಿರ್ಗಾ ಜೀವನ ಸ್ಟಾರ್ಟ್ ಮಾಡ್ಕೊಂಡು ಹೋಯ್ತಾನೆ ಇರಬೇಕು. ಲಾಕ್ಡೌನ್ ಹೋಯ್ತಾನೆ ಇರಲ್ವಾ? ರಾಜಕೀಯ ವ್ಯಕ್ತಿಗಳ ಮನೇಲಿ ಒಬ್ಬರಿಗೆ 1 ತಿಂಗಳಿಗೆ 5 ಕೆಜಿ ಅಕ್ಕಿ ಸಾಕಾಯ್ತದೆ ಫಸ್ಟು, ಅದನ್ನು ಅವ್ರನ್ನ ಯೋಚನೆ ಮಾಡಿ ಕೇಳಿ. ಬಡವ್ರಿಗೆ ಮಾತ್ರ ಒಬ್ಬರಿಗೆ 5 ಕೆಜಿ ಅಕ್ಕಿ ಅಂತ ಅಂತಾರೆ, ಅವರು 1 ತಿಂಗಳಿಗೆ ಬರೀ 5 ಕೆಜಿ ಅಕ್ಕಿ ತಿಂತಾರೆ, ಜಾಸ್ತಿ ತಿಂತಾರೆ ಕೇಳಿ. ಆಮೇಲೆ ಬಡವ್ರ ಬಗ್ಗೆ ಅವರು ಮಾತಾಡಲಿ. ಅವ್ರು ದುಡ್ಡು ಮಾಡೋಕೆ ನಿಂತವ್ರೆ, ಬಡವ್ರ ಬಗ್ಗೆ ಸಾಯಿಸೋಕೆ ನಿಂತವ್ರೆ. ನಾವು ಹೇಳಿದ್ರೆ ಸುಮ್ಮನೆ ಬಡವ್ರ ಬಗ್ಗೆ ಅದೇನೋ ಗಾದಿ ಹೇಳ್ತಾರೆ, ಒಂದು ಬಡವನ ಕೋಪ ದೌಡಗ ಮೂಲ ಅಂತ. ಹಂಗೆ ನಾವು ಮಾತಾಡೋದು ಅವ್ರ ದೌಡಗ ಮೂಲ ಆಯ್ತದೆ ಅಷ್ಟೇ, ಇನ್ನೇನು ಆಗೋದಿಲ್ಲ. ನಾವು ಸಾಯಬೇಕು, ಅವ್ರು ಬದುಕಬೇಕು, ಜನಗಳು ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾರೆ ಅಷ್ಟೇ. ಈಗಿನ ರಾಜಕೀಯ ವ್ಯಕ್ತಿಗಳು ಎಲ್ಲರೂ ಅಷ್ಟೇ. ಜನಪರ ಸರ್ಕಾರ ಯಾವುದೇ ಕಾರಣಕ್ಕೂ ಇಲ್ಲ. ಜನಪರ ಸರ್ಕಾರ ಯಾವ ಕಾರಣಕ್ಕೂ ಬರಲ್ಲ ಸರ್. ಇನ್ನು 100 ಎಲೆಕ್ಷನ್ ಆದರೂ ಬರಲ್ಲ ಜನಪರ ಸರ್ಕಾರ. ಉಳ್ಳವ್ರಿಗೇನೆ ಸರ್ಕಾರ ಇವೆಲ್ಲ ಅಷ್ಟೇ. ಕೆಲವ್ರು ಮಾತ್ರ, ಯಾವ ಕೆಲವರು ಇಲ್ಲ, ಸುಮ್ಮನೆ ರೈತರು ಕಷ್ಟ ಅರ್ಥ ಮಾಡ್ಕೊಂಡ್ರೆ ಕೆಲವ್ರು ಮಾತ್ರ ಮಾಡ್ತಾರೆ, ಎಲ್ಲರೂ ಮಾಡಕ್ಕೆ ಹೋಗಲ್ಲ. ಏನು ಮಾಡಿದ್ರು ಓಲಿ, ಕೆಲವ್ರು ಮಾತ್ರ ಬಂದು ಏನು ಮಾಡಿದ್ರು, ಅವ್ರವ್ರಿಗೇನೆ ಅವ್ರ ಮನೆಗೆ ಅವ್ರು ಒಳ್ಳೆಯವ್ರು ಅಷ್ಟೇ. ಜನಗಳಿಗೆ ಯಾರ್ರೇ ಮತ್ತು ಜಾತಿ ಮೇಲೆ ಓಟಾಕ್ತಾರೆ, ಹಣದ ಮೇಲೆ ಓಟಾಕ್ತಾರೆ, ವ್ಯಕ್ತಿ ನೋಡಿ ಓಟಾಕ್ತಾರೆ. ಈ ವ್ಯಕ್ತಿನ ಪೂಜೆ ಮಾಡೋಕಂಡ ಯಾವತ್ತೂ ಆಗಲ್ಲ ಮಾಡಿ. ಬಡವರ ಸರ್ಕಾರ ಯಾವತ್ತೂ ಬರಲ್ಲ, ಸುಳ್ಳದು, ಸುಮ್ಮನೆ ಆಶ್ವಾಸನೆ ಅಷ್ಟೇ ಅದು. ಬರೋಡೋ ಸರ್ಕಾರ ಬರೋಕ್ಕೆ ಚಾನ್ಸೇ ಇಲ್ಲ. ಯಾಕೆಂದರೆ ಬಡವ್ರಿಗೆ ಮಾಡ್ತೀವಿ ಅಂತಾರೆ, ಏನು ಮಾಡ್ತಾರೆ ಬಡವ್ರಿಗೆ? ಅಕ್ಕಿ ಕೊಡೋದೇ ಮುಗಿದೋಯ್ತಾ, ರೇಷನ್ ಕೊಡೋದೇ ಮುಗಿದೋಯ್ತಾ? ಅದು ಅಷ್ಟೇ, ಆ ರೇಷನ್ ಕೊಡೋಕ್ಕೆ ಇವರು 90 ವರ್ಷ ವಯಸ್ಸಾಗಿರೋ ಅಜ್ಜಿಗೆ ಫಿಂಗರ್ ಪ್ರಿಂಟ್ ಬರುವಂಥ ಇವರು ಯೋಗ್ಯತೆಗಳಿಗೆ ಅಕ್ಕಿಗಳು ಕೊಡಲ್ಲ. ಅದೇ ದೊಡ್ಡ ದೊಡ್ಡವ್ರ ಮನೇಲಿ ಎಷ್ಟು ಮನೇಲಿಲ್ಲ, ಯಾರು ಬಿ ಪಿ ಎಲ್ ಕಾರ್ಡ್ ಪ್ರತಿಯೊಬ್ಬರು ಮನೆಗಳು ಅವೆ. ಏನಕ್ಕೆ ಬೇಕು ಬಡವ್ರಿಗೆ? ಬಡವ್ರಿಗೆ ಕೊಡಬೇಕು, ಕೂಲಿ ಮಾಡೋರ್ಗೆ ಕೊಡಬೇಕು ಬಿ ಪಿ ಎಲ್ ಕಾರ್ಡ. 4 ಬಿಲ್ಡಿಂಗು ಇರೋರಿಗೆ, ಬಾಡಿಗೆ ಇರೋರಿಗೆ ಇಲ್ಲ ಅಂತಾರೆ. ಎಲ್ಲರ ಮನೇಲೂ ಬನ್ನಿ, ಪ್ರತಿಯೊಂದು ಹಳ್ಳಿಯಲ್ಲೂ ನೋಡಿ, ಪ್ರತಿಯೊಂದು ಊರಲ್ಲೂ ನೋಡಿ, ಬಿ ಪಿ ಎಲ್ ಕಾರ್ಡ್ ಇಲ್ಲದಿರೋ ಜನನೇ ಇಲ್ಲ. ಎ ಪಿ ಎಲ್ ಕಾರ್ಡ್ ಬೇಕಾರೆ ಐತೆ, ಬಿ ಪಿ ಎಲ್ ಕಾರ್ಡ್ ಇಲ್ಲದಿರೋ ಜನನೇ ಇಲ್ಲ. ಯಾಕೆ? ಕಾರ್ಡ್ ಒಂದು ಇವರು ಲಾಸ್ಟಲ್ಲಿ ಐಡೆಂಟಿಫೈ ಮಾಡೋಕ್ಕೆ ಐಡೆಂಟಿ ಕಾರ್ಡ್ ಅಂತ ಅಷ್ಟೇ ಮಾಡಲಿ. ಅದಕ್ಕೆ ಅವ್ರು ಬಿ ಪಿ ಎಲ್ ಕಾರ್ಡ್ ಕೊಡ್ತಾರೆ, ಏನು ಪ್ರಯೋಜನ? ಎಲ್ಲರೂ ತಗೋ ಅವೆ. ಒಂದು ಅಜ್ಜಿಗೆ 90 ವರ್ಷ ಅಜ್ಜಿಗೆ ಕಣ್ಣು ಕಾಣಲ್ಲ, ಪೊರೆ ಬಂದಿರ್ತದೆ, ಅವ್ರದ್ದು ಆಧಾರ್ ಕಾರ್ಡಲ್ಲಿ ಬರಲ್ಲ. ಇವ್ರು ಲಿಂಕ್ ಮಾಡಿ ಅಂತಾರೆ, ಬ್ಯಾಂಕ್ ಇದ್ರಲ್ಲಿ ಬರಲ್ಲ. ಅದೇ 100 ವರ್ಷದ ಅಜ್ಜಿಗೆ ಒತ್ಕೊಂಡು ಓಟ್ ಹಾಕಿಸ್ತಾರೆ, ಅವಕ್ಕೆಲ್ಲ ಆಲ್ಟರ್ನೇಟಿವ್ ಕೇಳ್ಕೊಳ್ತಾರಲ್ವಾ? ಇದೇ ಥರ ಆಲ್ಟರ್ನೇಟಿವ್ ಅವ್ರಿಗೆ ಹೇಳೋಕ್ಕಾಗಲ್ವಾ? ಸಾಮಾನ್ಯವಾಗಿ ಸರ್ ಜನಗಳ ಪಕ್ಷ ಬರಬೇಕು ಸರ್, ಯಾವ ಪಕ್ಷ ಬಂದಿಲ್ಲ ಸರ್. ಯಾವ ಗೌರ್ಮೆಂಟ್, ಎಲ್ಲ ಗೌರ್ಮೆಂಟು ನೋಡೋಕೋಯ್ತಲ್ಲ ಸರ್, ಯಾವ ಗೌರ್ಮೆಂಟ್ ಬರಲಿಲ್ಲ ಬಾಕಿ ಹೇಳಿ ಹೋಗಲಿ. ಜನತಾದಳ ನೋಡಾಯ್ತು, ಕಾಂಗ್ರೆಸ್ ನೋಡಾಯ್ತು, ಬಿ ಜೆ ಪಿ ನೋಡಾಯ್ತು, ಇನ್ಯಾವ ಪಕ್ಷ ನೋಡುವ ನಾವು? ರೈತರ ಸಂಘದ ಪಕ್ಷ ಅವು ನೋಡೋ, ಅವರು ಇರ್ತಾರೆ, ಅವರು 16 ಬ್ಯಾಚ್ ಆಯ್ತಾರೆ. ಅವಾಗ ಒಂದು ಬ್ಯಾಚು ಅಧಿಕಾರ ಬರೋಕಂಡ ಜೊತೆಲಿರ್ತಾರೆ, ಅಧಿಕಾರ ಬಂದು 16 ಜನ ಆಯ್ತಾರೆ, 16 ಪಾರ್ಟಿ ಆಯ್ತಾರೆ. ಯಾರ್ಯಾರಿಗೆ ಹೊಡಿಯೋಕ್ಕೆ ಬಿಡಲ್ಲ, ಯಾರ್ಯಾರಿಗೆ ತಿನ್ನಕ್ಕೆ ಬಿಡಲ್ಲ, ಹಾಗೆಲ್ಲ ಬೇರೆ ಬೇರೆ ಸ್ಪ್ಲಿಟ್ ಆಯ್ತಾರೆ ಅಷ್ಟೇ. ತಿನ್ನೋರು ಸರ್ಕಾರ ಬರಬೇಕಷ್ಟೇ ಜನಗಳಿಗೆ, ಇವ್ರು ಬರೀ ತಿನ್ನೋರೇ ಬರೋರು ಯಾವಾಗಿದ್ರು, ಅದು ಬಿಟ್ಟರೆ ಬಾರಿ ಯಾವ್ದು ಬರ್ತದೆ ಅಷ್ಟೇ ಸರ್. ಸರ್ ಪ್ರಜಾಕೀಯ ಬಗ್ಗೆ ಅವ್ರ ಆಲೋಚನೆ ಸರಿಯಾಗೈತೆ, ಅವ್ರ ಆಲೋಚನೆ ಸರಿಯಾಗಿ ಎಲೆಕ್ಷನ್ ಆಗೋದಿಲ್ಲ. ಇನ್ನು 100 ವರ್ಷ ಆಗಬೇಕು, ಹಂಗಿದ್ರೂ ಆಗಲ್ಲ. ಅವ್ರ ಆಲೋಚನೆ ಕರೆಕ್ಟಾಗೈತೆ, ಆಲೋಚನೆ ಪ್ರಕಾರ ನಡೆಯೋದಿಲ್ಲ. ನಮಗೆ ಒಳ್ಳೆಯನ್ನ ಬರಬೇಕು ಅಂತ ಆಸೆ ಐತೆ, ಬರ್ತದಾ? ಬರಲ್ಲ. ಏನಿದ್ರು ಹೇಳಕ್ಕೆ ಕಷ್ಟನೇ ಇವೆಲ್ಲ, ಅವ್ರು ಹೇಳ್ದಂಗೆ ಯಾವುದೂ ನಡೆಯಲ್ಲ ಸರ್. ಅಯ್ಯೋ ಸರ್, ಸರ್ಕಾರಕ್ಕೆ ಮನವಿ ಕೇಳಿದ್ರೆ ಏನು ಕೊಡ್ತಾರೆ ಸರ್? ಮನವಿ ಹಂಗೆ ಉಳ್ಕೊತಾವೆ ಅಷ್ಟೇ, ಅವೆಲ್ಲ ಸುಮ್ಮನೆ ನಮಗೆ ಭ್ರಮೆ ಅಷ್ಟೇ. ಅವೆಲ್ಲ ನಾವು ಮನವಿ ಮಾಡ್ಕೊಂಡ ತಕ್ಷಣ ಏನು ಬರ್ತದೆ? ಏನೂ ಬರಲ್ಲ.